ಮೊದಲ ಬಾರಿಗೆ ಮಳೆ ಹೇಗೆ ಬಂತು ಗೊತ್ತಾ? ಏಕೆಂದರೆ ಭೂಮಿಯ ಮೇಲೆ ನೀರಿರಲಿಲ್ಲ. ಸುಮಾರು 4 ಶತಕೋಟಿ ವರ್ಷಗಳ ಹಿಂದೆ ನಮ್ಮ ಭೂಮಿ ಹುಟ್ಟಿತು ಮತ್ತು ಆ ಸಮಯದಲ್ಲಿ ಬಹಳಷ್ಟು ಕ್ಷುದ್ರಗ್ರಹಗಳು ಮತ್ತು ಧೂಮಕೇತುಗಳು ನಮ್ಮ ಭೂಮಿಗೆ ಡಿಕ್ಕಿ ಹೊಡೆದವು ಮತ್ತು ಅವುಗಳಲ್ಲಿ ಒಂದು ನೀರು ಅದರೊಂದಿಗೆ ಭೂಮಿಗೆ ಬಂದು ಬಂಡೆಗಳಲ್ಲಿ ನೆಲೆಸಿತ್ತು ಮತ್ತು ಕಾಲಾನಂತರದಲ್ಲಿ ಜ್ವಾಲಾಮುಖಿಗಳು ಭೂಮಿಯ ಮೇಲೆ ಸ್ಫೋಟಿಸಲು ಪ್ರಾರಂಭಿಸಿದವು. ಇದು ಈ ನೀರನ್ನು ನೀರಿನ ಆವಿಯಾಗಿ ಪರಿವರ್ತಿಸಿತು ಮತ್ತು ಭೂಮಿಯ ವಾತಾವರಣದಲ್ಲಿ ಸಂಗ್ರಹಗೊಳ್ಳಲು ಪ್ರಾರಂಭಿಸಿತು. ಬಹಳ ಸಮಯದ ನಂತರ ತಾಪಮಾನ ಕಡಿಮೆಯಾದಾಗ ಈ ನೀರಿನ ಆವಿಯು ಮಳೆ ಹನಿಗಳಂತೆ ಮಳೆಯಾಗಲು ಪ್ರಾರಂಭಿಸಿತು ಮತ್ತು ಈ ಮಳೆಯು 1 ಅಥವಾ 2 ದಿನಗಳವರೆಗೆ ಉಳಿಯಲಿಲ್ಲ. ಇದು ಒಟ್ಟು 10 ಲಕ್ಷ ವರ್ಷಗಳ ಕಾಲ ನಡೆಯಿತು. ಈ ಮಳೆಯಿಂದಾಗಿ ಸಾಗರಗಳ ಅಸ್ತಿತ್ವವು ಬೆಳಕಿಗೆ ಬಂದಿತು. ಸೂಕ್ಷ್ಮಜೀವಿಗಳ ಜೀವನವು ಬೆಳಕಿಗೆ ಬಂದಿತು.